ಅದಕ್ಕೆ ತಗೋಪ್ಪ ನಾ ಪೂರ್ತಿ ಬಂದಿಲ್ಲ ದಡ್ಡಿ ಹತ್ತೈತಿ ಕಟ್ಟಾತಿಲ್ಲ ಈಗ ಕಟ್ಟಾತಿಲ್ಲ ಕಟ್ಟಾತಿಲ್ಲ ಇಲ್ಲ ಎರಡು ಜಾಗ ಆತಿಲ್ಲಿ ಹೌದಿಲ್ವಾ ಎಲ್ಲಿ ಜುಮ್ ಜುಮ್ ಅಂತ ಇಲ್ಲಿ ಆತಿಲ್ ಕಟ್ಟ ಆಗೈತೆ ಇದು L1 L2 L4 L5 ಇದೆ ಎಲ್ಲ ಡಿಸ್ಕ್ ಬ್ಲಾಕ್ ಆಗೈತಿ 3 ಬೈ ಕಲರ್ ನೋಡಿ ಇಲ್ಲಿ ಈ ಟೈಪ್ ಇಲ್ಲಿ ಸ್ವಲ್ಪ ಚಲೋ ತಂಗ ಕಟ್ಟಿ ಮಾಡಿ ಕ್ಯಾಶ್ ಮಸ್ತ್ ಆಗ್ತೈತಿ ಇಲ್ಲಿ ಪೇಷಂಟ್ ಬರ್ತಾವ ಉಳುನ್ ಆಗ್ತೈತಿ ಮಲ ನೋಡ್ದಂಗ ಆಗ್ತೈತಿ ಮಂದಿಗೆ ಸ್ವಲ್ಪ ಪದಶ್ರೀ ಕಟ್ಟಿ ಮಾಡಿ ಕ್ಯಾಶಿ ನಿಂದ ಇದ್ರೆ ಹೇಳ ಬರ್ತೀನಿ ಒಬ್ಬ ಇಲ್ಲೇ ಸಾಯ್ಲಿ ಇರ್ಲಿ ಒಬ್ಬ ಸ್ವಲ್ಪ ನಮ್ ಸಜಗುಲ ಮುಂದಿನ ಯಾವ್ರ ಬಂದು ಹೋಗುದು ನಾನೇ ಮ್ಯಾಗ ಬೋರ್ಬೇಕತ್ತದ ನೋಡಲ್ಲ ನಿಮ್ದು ನಾವು ಅಲ್ಲೇ ತಿರುಗಿ ಗಾಡಿ ಕೊಡ್ಕ ಬ್ಯಾಡ ಯಾಕೆ ನೀನು ಬಟ್ ನೀನು ಬಿಡ ಈಗ ದಡ್ಡಿ ಎರಡು ಕಡೆ ಪೂರ ತುಂಬಿಸಿ ಯಾರ ಮೇಲೆ ತುಂಬಿಸಿ ಬಂದಿದ್ದೀವಿ ಹೊರಗೆ ಮದುವೆ ಸಂಬಂಧ ಬಂದಿದ್ರೆ ಬಿಡ ಮತ್ತೆ ಸರ್ವಿಸ್ ಒಂದು ಮಕ್ಕಳು ಮಾತ್ರ ನಮ್ಮ ಒಂದು ಮಾತಂದಿ ನಾವು ಮಗ ಒಂದು ವರ್ಷ ಸ್ವಲ್ಪ 3 ಜನ ಕೂಡ 4-5 ಎಕರೆ ಹೊಲ ತುಂಬಿಸ್ಕೊಡ್ತೀವಿ ಮತ್ತೆ ಒಪ್ಪರ್ ನಡೆದಂದ್ರೆ ನಂಬರ್ ಐತ್ಲ ಅಂತ ಕಷ್ಟ ಇದೆಲ್ಲ ಬಂದ ಬಂದ್ಬಿಡ ಗೊಂಜಾಳ ಬೆಲೆ ಭಾಳ ಕರ್ಬಿಟ್ಟು ಬಿಟ್ಟ ಇದಕ್ಕೆ ನೀರು ಬಿಟ್ರೆ ಕಡೆ ಹರಿಯಾಣ ರಾತ್ರಿ ಮದಪ್ಪನ ಇಷ್ಟು ಕಡೆ ಸ್ವಲ್ಪ ಹಿಡೀನಿ ಹಿಡಿ ನಡದ್ ಕೈ ಹಿಡ್ಕೊಂಡು ನಿಂತೆ ಅಂದ್ರೆ ಮುಂದೆ ಬಾರಿಲಿ ಭಕ್ತಿ ಹಂಗ ಬಾ ಗೋಡಪ್ಪ ಇವತ್ತು ಗಬ್ಬಾಗಿ ಹೋದಳ ಎಲ್ಲಿ ಏನು ಮುರಿಯವಲ್ದಲ್ಲ ನಿಮ್ಮ ಮೈಬ್ಯಾ ನಂಬರ್ ಐತನ ಅವ್ರ ಅಪ್ಪನ ಕಾಲು ಹೊಡೋತಾಳ ತಿದ್ದಿಸುವಾಗ ಕೊಡ್ತಾನೆ ರಾಕಿ ಮುಟ್ಟ ಹಾಕೊಂಡಿದ್ದಾರೆ ರಾಜನ ಮಗ ಹೊಡ್ಯಾವಂತ ನಮ್ಮ ಮೈದಾನ ಮಗ ಹಿಂದೆ ನಡು ಕೂತಾನ ಹಿಂದೆ ಕೂತಾನ ಎಗ್ಗಿ ನೆಲಕ್ಕೆ ಹೋಗೋದು ಬಿಟ್ಟ ನಾವು ಹುಡುಗನ ಕೈ ಏನು ಬಾಲಿ ಹೊಂಟಲ್ಲಿ ಮಾದಪ್ಪ ಕಾಲು ಹಿಡಿ ಬಾ ಕಾಲು ಹಿಡಿ ಬಾ ಅಲ್ಲಿ ಎರಡು ಕಾಲು ಬಂದೆ ನಮ್ಮ ಅತ್ತ ಪಾಡೋಣ ಬಿಡ ಹಗರಿ ಬಿಡ ಹಗರೆ ಹಗರಿ ಬಿಡ ಹೇಳಿ ಜಳಕ ಮಾಡಿ ನೀರು ಕೊಡ್ಕೊಂಡು ಜಳಕ ಮಾಡಿ ಹಾಂ ಸಾಕೈತ ಅಲ್ಲ ಹಗರಾದಿಲ್ಲ ಮೈ ಎಲ್ಲ ಎಲ್ಲಾರು ಕೇಳಿಬಿಡು ಹಾಂ ಇಲ್ಲಿ ಬಾ ಅಂತ ನನಗೆ ಕೊಡ್ಬೇಡ ಮಕ್ಕಳು ಕೊಡ್ತಾನ ಕೊಡ್ತೀನಿ ನಾನೇ ಕರ್ಕೊಂಬಂದು ಪುಣ್ಯ ಮಾಡ್ತೀನಿ ನಿನಗೆ ಮತ್ತೆ ಇದಕ್ಕೆ ನಮಗೆ ಪಾರ್ಟಿ ಏನು ಮಾಡೋ ಇಬ್ರಿಗೂ ये फ्रोजन शोल्डर है और क्या है ये बा
ये था गर्दन मामला और क्या है ये पूरा डिस्क पूरा ब्लॉक हुआ था ಚಲೋ ಅದಾನಪ್ಪ अल्हम्दुलिल्लाह पूरा क्लियर हो गया यार ಇಲ್ಲಿ ನೋಡಿ ನೋಡಿ ಈಗ ಏನೂ ಇಲ್ಲ ಅಣ್ಣ ಏನೂ ಇಲ್ಲ ಶಬಾಷ್ ಹೇಳಕ್ಕ ಬೆನ್ನ ಇದು ಬರಾಬರ್ ಇದೆ ಗರ್ದನ್ ಬರಾಬರ್ ಇಲ್ಲ